ಇವತ್ತು ಇನ್ಕಮ್ ಟ್ಯಾಕ್ಸ್ ಅವರು ಹಿಂದೆ ರೈಡ್ ಆದಾಗ ಅಕ್ರಮ ಆಸ್ತಿ ಗಳಿಕೆ ಆಗಿದೆ ಅಂತ ಹೇಳಿ ಪ್ರೈಮ್ ಆಫೀಸಿ ಗೊತ್ತಾದ ನಂತರ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕೂಡ ತನಿಖೆ ಮಾಡ್ತಾ ಇರತಕ್ಕಂತ ಸಂದರ್ಭದಲ್ಲಿ ಹಣ ಸೀಸ್ ಆಗಿದೆ ಅಕ್ರಮ ಆಸ್ತಿ ಗಳಿಸಿದ್ದಾರೆ ಅಂತ ಹೇಳಿ ಬಹಿರಂಗವಾಗಿ ಇದು ಗೊತ್ತಾಗಿದೆ ಈಗ ಅಟ್ ದಿಸ್ ಜಂಕ್ಷನ್ ಇಂತ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಈ ತೀರ್ಮಾನ ಕ್ಯಾಬಿನೆಟ್ ನ ಈ ತೀರ್ಮಾನ ಸಂಪೂರ್ಣವಾಗಿ ಕಾನೂನಿನ ವಿರುದ್ಧವಾಗಿರತಕ್ಕಂತದ್ದು ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹವನ್ನ ಮಾಡುತ್ತೇನೆ ತತ್ಕ್ಷಣ ಇಂತ ಒಂದು ಕೆಟ್ಟ ನಿರ್ಧಾರದಿಂದ ಹಿಂದೆ ಸರಿಬೇಕು ಒಂದು ನ್ಯಾಯಸಮ್ಮತವಾದಂತ ಪ್ರಕ್ರಿಯೆ ನಡೆಯತಾ ಇದೆ ಡಿಕೆ ಶಿವಕುಮಾರ್ ಅವರ ವಿಚಾರದಲ್ಲಿ ಅಕ್ರಮ ಆಸ್ತಿಯ ಗಳಿಕೆ ವಿಚಾರದಲ್ಲಿ ರಾಜ್ಯ ಸರ್ಕಾರ ಮೂಗ್ ತೋರಿಸಬಾರದು ರಾಜ್ಯಕ್ಕೆ ದೇಶಕ್ಕೆ ಏನು ಸಂದೇಶವನ್ನ ಕೊಡ್ತಾ ಇದ್ದೀರಾ ಹಾಗಾದ್ರೆ ನಾನು ಡಿಕೆ ಶಿವಕುಮಾರ್ ಅವರು ನಿರಪರಾಧಿ ಅಥವಾ ಅಪರಾಧಿ ಅಂತ ನಾನು ತೀರ್ಮಾನಕ್ಕೆ ಬರ್ತಾ ಇಲ್ಲ ಆದ್ರೆ ಮಾನ್ಯ ಡಿಕೆ ಶಿವಕುಮಾರ್ ಅವರು ನಾನು ಕಳಕಳಿಯಿಂದ ನಾನು ಹೇಳ್ತೇನೆ ನಿಮಗೆ ಒಂದು ಗೋಲ್ಡನ್ ಆಪರ್ಚುನಿಟಿ ಇದೆ ಕಾನೂನಾತ್ಮಕವಾಗಿ ತಾವು ಸತ್ಯ ಹರಿಶ್ಚಂದ್ರರು ಅಂತ ಹೇಳಿ ರಾಜ್ಯದ ಜನತೆಗೆ ದೇಶದ ಜನತೆಗೆ ಉತ್ತಮ ಸಂದೇಶವನ್ನ ಕಳಿಸತಕ್ಕಂತ ಒಂದು ಒಳ್ಳೆ ಅವಕಾಶ ಇದೆ ಅದರಿಂದ ವಂಚಿತರಾಗಬೇಡಿ ಅನ್ನುವ ಕಿವಿ ಮಾತನ್ನ ತಮ್ಮ ಮೂಲಕ ನಾನು ಹೇಳ್ತಾ ಇದ್ದೇನೆ।